ಸುಮಾರು 50,000 ವರ್ಷಗಳ ಹಿಂದೆ ಉಲ್ಕಶಿಲೆ ಭೂಮಿಗೆ ಅಪ್ಪಳಿಸಿದ ನಂತರ ರೂಪುಗೊಂಡ ಮಹಾರಾಷ್ಟ್ರದ ಲೋನಾರ್ ಸರೋವರದ ನೀರಿನ ಬಣ್ಣವು ಗುಲಾಬಿ ಬಣ್ಣಕ್ಕೆ ಬದಲಾಗಿದೆ. ತಜ್ಞರು ಇದನ್ನ ನೀರಿನಲ್ಲಿನ ಪಾಚಿಗಳ ಲವಣಾಂಶ ಕಾರಣವೆಂದು ಹೇಳಿದ್ದಾರೆ. ಮುಂಬೈನಿಂದ ಸುಮಾರು 500 ಕಿಲೋಮೀಟರ್ ದೂರದಲ್ಲಿರುವ ಬುಲ್ಕಾಂಜಿಲಿಯ ಲೋನಾರ್ ಸರೋವರ ಜನಪ್ರಿಯ ಪ್ರವಾಸಿ ಕೇಂದ್ರ ಮತ್ತು ಪ್ರಪಂಚಾದ್ಯಂತ ವಿಜ್ಞಾನಿಗಳನ್ನು ಆಕರ್ಷಿಸುವ ಸ್ಥಳವಾಗಿದೆ. 1.2 ಕಿಲೋಮೀಟರ್ ಸರಾಸರಿ ವ್ಯಾಸವನ್ನು ಹೊಂದಿರುವ ಈ ಸರೋವರದ ನೀರಿನ ಬಣ್ಣದಲ್ಲಿನ ಬದಲಾವಣೆಯು ಸ್ಥಳೀಯರನ್ನ ಮಾತ್ರವಲ್ಲ ಪ್ರಕೃತಿ ಉತ್ಸಾಹಿಗಳು ಮತ್ತು ವಿಜ್ಞಾನಿಗಳನ್ನು ಅಚ್ಚರಿಗೊಳಿಸಿದೆ. ಬಣ್ಣ ಬದಲಾವಣೆ ಸಂಭವಿಸಿದ್ದು ಇದೇ ಮೊದಲಲ್ಲ ಎಂದು ತಜ್ಞರು ಹೇಳ್ತಾರೆ. ಆದರೆ ಈ ಬಾರಿಯದು ಹೆಚ್ಚು ಪ್ರಕಾಶಮಾನವಾಗಿದೆ. ರಾಷ್ಟ್ರೀಯ ಭೌಗೋಳಿಕ ಪಾರಂಪರ್ಯ ಸಕಾರಾತ್ಮಕವಾಗಿರುವ ಈ ಸರೋವರದಲ್ಲಿ 10.5 ಪಿಎಚ್ ಹೊಂದಿರುವ ಲವಣಯುಕ್ತ ನೀರು ಇದೆ ಎಂದು ಲೋನಾರ್ ಸರೋವರ ಸಂರಕ್ಷಣೆ ಮತ್ತು ಅಭಿವೃದ್ಧಿ ಸಮಿತಿಯ ಸದಸ್ಯ ಗಜಾನನ್ ಕಾರತ್ ಮಾಧ್ಯಮಕ್ಕೆ ತಿಳಿಸಿದ್ದಾರೆ. ನೀರಿನ ಆಳದಲ್ಲಿ ಪಾಚಿಗಳಿವೆ. ಲವಣಾಂಶ ಮತ್ತು ಪಾಚಿಗಳು ಈ ಬದಲಾವಣೆಗೆ ಕಾರಣವಾಗಬಹುದು ಎಂದು ಅವರು ಹೇಳಿದರು. ಸರೋವರದ ನೀರಿನ ಮೇಲ್ಮೈಯ 1 ಮೀಟರ್ಗಿಂತ ಕಡಿಮೆ ಆಮ್ಲಜನಕವಿಲ್ಲ. ಇದಕ್ಕೆ ಇರಾನ್ ಸರೋವರದ ಉದಾಹರಣೆಯಿದೆ. ಅಲ್ಲಿ ಲವಣಾಂಶದ ಹೆಚ್ಚಳದಿಂದಾಗಿ ನೀರು ಕೆಂಪಾಗುತ್ತೆ ಎಂದು ಅವರು ಹೇಳಿದರು. ಕಡಿಮೆ ಮಟ್ಟದ ನೀರು ವಾತಾವರಣದ ಬದಲಾವಣೆಗಳಿಂದ ಲವಣಾಂಶ ಹೆಚ್ಚಾಗಲು ಮತ್ತು ಪಾಚುಗಳ ನಡುವೆಗಳಲ್ಲಿ ಬದಲಾವಣೆಗೆ ಕಾರಣವಾಗಿರಬಹುದು. ನೀರಿನ ಬಣ್ಣ ಬದಲಾಗುವುದು ಇದೇ ಮೊದಲಿನಲ್ಲ ಎಂದು ಹೇಳಿದ್ದಾರೆ. ಔರಂಗಾಬಾದ್ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಮರಾಠವಾದ ವಿಶ್ವವಿದ್ಯಾಲಯದ ಭೌಗೋಳಿಕ ವಿಭಾಗದ ಮುಖ್ಯಸ್ಥ ಡಾಕ್ಟರ್ ಮದನ್ ಸೂರ್ಯವಂಶಿ ಈ ಬಣ್ಣ ಬದಲಾವಣೆಯ ಪ್ರಮಾಣವನ್ನು ನೋಡಿದ್ದಾರೆ. ಇದು ಮಾನವನ ಹಸ್ತಕ್ಷೇಪವಾಗಲಾರದು ಎಂದು ಹೇಳಿದರು. ನೈಸರ್ಗಿಕ ವಿದ್ಯಮಾನದ ಸಂದರ್ಭದಲ್ಲಿ ಶಿಲೀಂಧ್ರಗಳು ಸಾಮಾನ್ಯವಾಗಿ ನೀರಿಗೆ ಹಸಿರು ಬಣ್ಣವನ್ನು ನೀಡ್ತವೆ. ಇದು ಲೋನಾರ ಕುಳಿಯಲ್ಲಿ ಜೈವಿಕ ಬದಲಾವಣೆಯಾಗಿದೆ ಎಂದು ಅವರು ತಿಳಿಸಿದ್ದಾರೆ. ಕ್ಷಣ ಕ್ಷಣದ ಸುದ್ದಿ ಹಾಗೂ ವಿಶೇಷ ಕಾರ್ಯಕ್ರಮಗಳ ಅಪ್ಡೇಟ್ಗಾಗಿ ನಮ್ಮ ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಹಾಗೂ ನೋಟಿಫಿಕೇಷನ್ಗಾಗಿ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ.